ತಲೆ ಮೇಲೆ ನೀರು ಹಾಕೊಂಡ್ರೆ ಮಡಿ ಅಲ್ಲ. ಎಷ್ಟು ಸೂಕ್ಷ್ಮ ತತ್ವ ಇದೆ ನೋಡಿ. ತಲೆಯ ಮೇಲೆ ನೀರು ಅಂದ್ರೆ ಏನು ಗೊತ್ತೋ? ತಲೆಯ ಮೇಲೆ ನೀ ಇರು ಅಂತ ಪದಚ್ಛೇದ ಮಾಡಿಕೊಳ್ಳಿ. ದೇವರೇ, ನನ್ನ ತಲೆ ಮೇಲೆ ಯಾರ್ಯಾರು ಇರೋದು ಬೇಡ, ನೀನೇ ಇರು. ತಲೆ ಮೇಲೆ ನೀ ಇರು, ತಲೆ ಮೇಲೆ ನೀರು. ಈ ಅನುಸಂಧಾನದಿಂದ ನಮ್ಮ ಬಗೆ ಅದು ಮಡಿ ಆಗುತ್ತೆ ಎನ್ನುವ ಅನುಸಂಧಾನ ಇಲ್ಲಿದೆ. ಇಂಥ ಒಂದು ಸುಂದರವಾದ ಅನೇಕ ಸಂಗತಿಗಳನ್ನ ಶಬ್ದದಿಂದ ಯಾವುದು ಮೈಲಿಗೆ ಆಗುತ್ತೆ? ವಸ್ತುವಿನ ತಲೆ ಮೇಲೆ ನೀರು ಹಾಕೊಂಡ್ರೆ ಮಡಿ ಅಲ್ಲ. ಎಷ್ಟು ಸೂಕ್ಷ್ಮ ತತ್ವ ಇದೆ ನೋಡಿ. ತಲೆಯ ಮೇಲೆ ನೀರು ಅಂದ್ರೆ ಏನು ಗೊತ್ತೋ? ತಲೆಯ ಮೇಲೆ ನೀ ಇರು ಅಂತ ಪದಚ್ಛೇದ ಮಾಡಿಕೊಳ್ಳಿ. ದೇವರೇ, ನನ್ನ ತಲೆ ಮೇಲೆ ಯಾರ್ಯಾರು ಇರೋದು ಬೇಡ, ನೀನೇ ಇರು. ತಲೆ ಮೇಲೆ ನೀ ಇರು, ತಲೆ ಮೇಲೆ ನೀರು. ಈ ಅನುಸಂಧಾನದಿಂದ ನಮ್ಮ ಬಗೆ ಅದು ಮಡಿ ಆಗುತ್ತೆ ಎನ್ನುವ ಅನುಸಂಧಾನ ಇಲ್ಲಿದೆ. ಇಂಥ ಒಂದು ಸುಂದರವಾದ ಅನೇಕ ಸಂಗತಿಗಳನ್ನ ಶಬ್ದದಿಂದ ಯಾವುದು ಮೈಲಿಗೆ ಆಗುತ್ತೆ? ವಸ್ತುವಿನ